ಗೋವಾದು ಬಾಡಿಗೆ ಎಷ್ಟು? ಸುಮಾರು ಜನ ಕಮೆಂಟ್ ಮಾಡ್ತೀರಾ, ಮೆಸೇಜ್ ಮಾಡಿದ್ರ ಗೋವಾಗೆ ಎಷ್ಟು ಬಾಡಿಗೆ ಕೊಡ್ತಾರೆ. ನಾವು ಅದನ್ನೇ ಏನಕ್ಕಪ್ಪ ತುಂಬ್ತೀವಿ ಅಂದರೆ ನಮ್ಮ ಗಾಡಿ ಓಪನ್ ಇರುತ್ತೆ. ಬೂಸ ಆದರೆ ಕರೆಕ್ಟ್ ಹೈಟ್ ಲೆವೆಲ್ ಬರುತ್ತೆ, ಹೈಟೆಕ್ಗಿಂತ ಸ್ವಲ್ಪ ಜಾಸ್ತಿ ಬರುತ್ತಲ್ವ, ಹಂಗಾಗಿ ಲೆವೆಲ್ ಆಗುತ್ತೆ, ತರ್ಪಲ್ ಹಾಕೋಕ್ಕೂ ಕರೆಕ್ಟಾಗಿರುತ್ತೆ ಅಂತ. ಒಬ್ಬೊಬ್ರು ಇರ್ತಾರೆ ರಿಸೀವ್ಡ್ ದುಡ್ಡಲ್ಲೇ ಜೀವನ ಮಾಡೋ ಆಫೀಸರು ಇದ್ದಾರೆ, ಟ್ರಾನ್ಸ್ಪೋರ್ಟರು. ಅವರಂತೂ ನೀವು ಎಷ್ಟೇ ಬಡ್ಕೊಂಡ್ರು ರಿಸೀವ್ಡ್ ದುಡ್ಡು ಅವರೇ ಇಟ್ಕೊಂಡ್ಬಿಡ್ತಾರೆ, ಕೊಡಲ್ಲ. ಮೋಸ ಅದೊಂಥರ ಮೋಸನೇ. ಮೋಸ ಮಾಡೋರು ಇದ್ದಾರೆ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿ. ಇವಾಗ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಏನಾಗೈತೆ ಅಂದರೆ ಒಂದು 15 ಚೀಲ ನೆಂದ್ಬಿಟ್ಟಿದ್ದಾವೆ ಹಿಂದೆಗಡೆ. ಬಾಡಿಗೆ ಮೋಸ್ಟ್ಲಿ ಕಟ್ ಮಾಡ್ಬೋದು, ಮುಂದೆ ಏನಾಗಿಲ್ಲ, ಹಿಂದೆಗಡೆ ಫುಲ್ ನೆಂದಿದ್ದಾವೆ ಮೋಸ್ಟ್ಲಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಅಂದರೆ ನಿನ್ನೆ ಸಾಯಂಕಾಲ ಬಂದಿದ್ದು, ಗಾಡಿ ನಿಲ್ಸೋಗಿದ್ದು, ಇವಾಗ ಬಂದಿದ್ದೀನಿ. ಬೆಳಗ್ಗೆ 8 ಗಂಟೆ ಆಗೈತೆ ಟೈಮು. ನಿನ್ನೆ ನೈಟೆಲ್ಲ ಮನೆಗೆ ಮಲಗಿದ್ದು, ಇವಾಗ ಬಂದೆ. ಯಾಕಂದರೆ ಪಾರ್ಟಿ ಬೆಳಗ್ಗೆ 10 ಗಂಟೆಗೆ ಬನ್ನಿ ಅಂತ ಹೇಳಿದ್ದ. ನಾವು ನಿನ್ನೆ ನೈಟ್ ಹೋಗಿದ್ರು ವೇಸ್ಟ್ ಆಗೋದು, ಹಂಗಾಗಿ ಅಲ್ಲೇ ಮನೆಗೆ ಮಲ್ಕೊಂಡು ಇವಾಗ ಎದ್ದು ಬಂದೆ. ನೋಡೋಣ ಇವಾಗ ಹೋಗೋಣ. ಇವಾಗ ಎಷ್ಟೊತ್ತಿಗೆ ಹೋದ್ರೂ 11:30 ಆಗುತ್ತೆ ತುಮಕೂರಿಗೆ ಹೋಗೋಷ್ಟೊತ್ತಿಗೆ. ಪಾರ್ಟಿ 10 ಗಂಟೆಗೆ ಬನ್ನಿ ಅಂತ ಹೇಳಿದ್ದ, ಬಟ್ ಏನು ಮಾಡೋಕ್ಕಾಗಲ್ಲ, ಲೇಟ್ ಆಗೋಯ್ತು. ಪೆಟ್ರೋಲ್ ಬಂಕ್ ಹತ್ರದಿಂದ ಗಾಡಿ ಎತ್ಕೊಂಡು ಡೈರೆಕ್ಟಾಗಿ ಬಂದ್ವಿ ಹೈವೇಗೆ. ಇವಾಗ ಇನ್ನೇನು ಇಲ್ಲಿಂದ ಮುಂದೆ ಹೋಗಿ ಲೆಫ್ಟ್ ತೊಗೊಬೇಕು. ಅಂದರೆ ಕೆಲವೊಬ್ರು ಸೀದಾ ಹೋಗ್ಬಿಡ್ತಾರೆ. ಇಲ್ಲಿ ಹೊಸಬ್ರು ಅಂದರೆ ಇದು ರೋಡ್ ಓಪನ್ ಆಗಿ ಇನ್ನೂ ಒಂದು ಹೆಚ್ಚು ಕಮ್ಮಿ ಒಂದು ವರ್ಷ ಆಗಕ್ಕೆ ಬಂತಷ್ಟೇ. ಇಲ್ಲಿ ಲೆಫ್ಟ್ ತೊಗೊಬೇಕು. ಸುಮಾರು ಜನ ಸೀದಾ ಹೋಗ್ಬಿಡ್ತಾರೆ. ಸೀದಾ ಹೋದ್ರೂ ಬೈಪಾಸ್ ಇದೆ ಹೊರಗಡೆ, ಇನ್ನೊಂದು ಬೈಪಾಸು, ಅದು ಹಳೆ ಬೈಪಾಸು, ಇದು ಹೊಸ ಬೈಪಾಸು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ದುರ್ಗದಷ್ಟು ದೊಡ್ಡ 2 ಬೈಪಾಸ್ಗಳಿದ್ದಂಗೆ ಇಡೀ ನಮ್ಮ ಕರ್ನಾಟಕ ಸ್ಟೇಟಾಗಿ ಯಾವ ಊರಿಗೂ ಇಲ್ಲ. ಬೆಂಗಳೂರಿಗೂ ಇಲ್ಲ, ಮೈಸೂರಿಗೂ ಇಲ್ಲ. ಮೈಸೂರಲ್ಲಿ ರಿಂಗ್ ರೋಡ್ ಇದೆ, ಬಟ್ ಡಬಲ್ ಬೈಪಾಸು, ಸಿಟಿ ಒಳಗಿಂದ ಒಂದು ಬೈಪಾಸು, ಸಿಟಿ ಹೊರಗಿಂದ ಒಂದು ಬೈಪಾಸ್. ಅಂದರೆ ಇದು ಒಂದಕ್ಕೆ ಇರೋದು ದುರ್ಗಕ್ಕೆ. ಮತ್ತು ಇನ್ನೊಂದು ವಿಚಾರದ ಬಗ್ಗೆ ಮಾತಾಡಬೇಕಪ್ಪ ಇವತ್ತು. ಅಂದರೆ ಗೋವಾದು ಬಾಡಿಗೆ ಎಷ್ಟು? ಸುಮಾರು ಜನ ಕಮೆಂಟ್ ಮಾಡ್ತೀರಾ, ಮೆಸೇಜ್ ಮಾಡಿದ್ರ ಗೋವಾಗೆ ಎಷ್ಟು ಬಾಡಿಗೆ ಕೊಡ್ತಾರೆ, 5 ಟ್ರಿಪ್ಪು ಗೋವಾ ಮಾಡಿದ್ರಲ್ಲ, ನಿಮ್ಗೆ ಎಷ್ಟು ಉಳೀತು, ಏನು ಕತೆ ಅಂತ ಸುಮಾರು ಜನ ಕ್ಯೂರಿಯಾಸಿಟಿ ಇದೆ. ಕೆಲವೊಬ್ರು ಕಮೆಂಟ್ ಮಾಡಿ ಕೇಳ್ತೀರಾ, ಕೆಲವೊಬ್ರು ಮಾಡಲ್ಲ, ಒಳೊಳಗೆ ಇಟ್ಕೊಂಡಿರ್ತೀರ. ಅದಕ್ಕೆ ಇವತ್ತು ಅದನ್ನು ಸ್ವಲ್ಪ ಕ್ಲಿಯರ್ ಮಾಡೋಣ ಅಂತ. ನಾವು ರೆಗ್ಯುಲರಾಗಿ ನಾವು ಸ್ಟೀಲ್ ತುಂಬ್ತಾ ಇದ್ದೀವಿ ಈ ಕಡೆಯಿಂದ. ಪ್ರತಿ ಟ್ರಿಪ್ಪು ಅದೇ 5 ಟ್ರಿಪ್ನು ಅದನ್ನೇ ತುಂಬ್ಕೊಂಡು ಹೋಗಿರೋದು ಈ ಕಡೆಯಿಂದ. ಅದಕ್ಕೆ ಬಂದು 2300 ರೂಪಾಯಿ 1 ಟನ್ನಿಗೆ ಬಾಡಿಗೆ ಇರುತ್ತೆ. ಅಂದರೆ ನಮ್ಮ ಗಾಡಿಗೆ 10 ಟನ್ ಪಾಸಿಂಗ್ ಅಂದರೆ 10 ಟನ್ಗೆ 23,000 ಬಾಡಿಗೆ ಆಯಿತು. ಅದ್ರ ಮೇಲೆ ಓವರ್ಲೋಡು ತುಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು. ತುಂಬ್ಕೊಂಡೋದ್ರು ಓಕೆ, ತುಂಬಿಲ್ಲ ಅಂದರೂ ಓಕೆ. ತುಂಬೋದು ತಪ್ಪು, ರೂಲ್ಸ್ ಪ್ರಕಾರ ತಪ್ಪೇನೆ. ಬಟ್ ದುಡ್ಡು ಉಳಿಬೇಕಂದ್ರೆ ಒಬ್ಬೊಬ್ರು ತುಂಬ್ತಾರೆ, ಒಬ್ಬೊಬ್ರು ತುಂಬಲ್ಲ. ಅದು ನಮಗೆ ಬಿಟ್ಟಿದ್ದು. ಅದ್ರ ಮೇಲೆ ಎಷ್ಟು ತುಂಬ್ಕೊಂಡೋದ್ರು ನಮ್ಮದೇ. ಮತ್ತು ಯಾರನ್ನ ಫೈನ್ ಹಾಕಿದ್ರು ನಾವೇ ಕಟ್ಟಬೇಕು. ಅದ್ರ ಬಗ್ಗೆ ಏನು ಮಾತಾಡೋದು ಬೇಡ. ಬಾಡಿಗೆ ಹೇಳ್ಬೇಕಂದ್ರೆ ಅಷ್ಟೇ, 2300 ರೂಪಾಯಿಗೆ 1 ಟನ್ನು. ನೀವು ಎಷ್ಟನ್ನ ಟನ್ನೇಜ್ ತುಂಬ್ಕೊಂಡು ಹೋಗ್ಬೋದು. ಅಂದರೆ ಎಷ್ಟಂದರೆ ಹೆವಿ ತುಂಬಕ್ಕಾಗಲ್ಲ, ಪಾಸಿಂಗಿಂತ 1 ಟನ್ 2 ಟನ್ ಎಕ್ಸ್ಟ್ರಾ ಹಾಕ್ಕೊಂಡು ಹೋಗ್ಬೋದು, ಬಿಡ್ಬೋದು. ನಾವೊಂದು 3 ಟ್ರಿಪ್ಪಲ್ಲಿ ಒಳ್ಳೆ ದುಡ್ಡು ಉಳಿತು. ಅಂದರೆ ಸ್ವಲ್ಪ ಜಾಸ್ತಿ ತುಂಬ್ಕೊಂಡು ಹೋಗಿದ್ದಕ್ಕೆ. ಅಂದರೆ ಲಾಸ್ಟ್ 2 ಟ್ರಿಪ್ಪಿಂದ ಏನು ದುಡ್ಡು ಉಳಿದಿಲ್ಲ. ಬರೀ 10 ಟನ್ ಪಾಸಿಂಗ್ ಲೋಡ್ ತುಂಬ್ಕೊಂಡು ಹೋಗಿರೋದು. ಏನು ಉಳಿಯಲ್ಲ, ಸ್ವಲ್ಪ ಕಮ್ಮಿ ಉಳಿಯುತ್ತೆ, ಸ್ವಲ್ಪ ಕಮ್ಮಿ ಉಳಿಯುತ್ತೆ ಅಷ್ಟೇ. ಜಾಸ್ತಿ ತುಂಬಿದಷ್ಟು ದುಡ್ಡು ಜಾಸ್ತಿ ಉಳಿಯುತ್ತಷ್ಟೇ. ಆಮೇಲೆ ಗಾಡಿ ಕೆಲಸನೂ ಅಷ್ಟೇ ಬರುತ್ತೆ. ಓವರ್ಲೋಡ್ ಹೊಡೆದಷ್ಟು ಕೆಲಸನೂ ಅಷ್ಟೇ ಬರುತ್ತೆ. ಓವರ್ಲೋಡ್ ಹೊಡೆದು ಹಗಲೆಲ್ಲ ಗಾಡಿ ಕೆಲಸ ಮಾಡ್ಸೋಕ್ಕಿಂತ ಪಾಸಿಂಗ್ ಲೋಡ್ ಹೊಡೆದು ಗಾಡಿ ಚೆನ್ನಾಗಿ ಇಟ್ಕೊಳ್ಳೋದು ಒಳ್ಳೆಯದು. ಭಾಳ ದಿನ ಬಾಳ್ಕೆನೂ ಬರುತ್ತೆ ಗಾಡಿ ಪಾಸಿಂಗ್ ಲೋಡ್ ಹೊಡ್ಕೊಂಡು ಹೋದರೆ. ಟನ್ನೇಜ್ ತುಂಬೋದು ನಿಮಗೆ ಬಿಟ್ಟಿದ್ದು, ಗಾಡಿ ಇಟ್ಟೋರ್ಗೆ ಬಿಟ್ಟಿದ್ದು, ಓನರ್ಗೆ ಬಿಟ್ಟಿದ್ದು. ಅದ್ರ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ ಜಾಸ್ತಿ. ನಾವಂದರೆ ಒಂದು 2 ಟ್ರಿಪ್ ತುಂಬಿದ್ವಿ ಓವರ್ಲೋಡ್ ಕೂಡ. ಇತ್ತೀಚೆಗೆ 2 ಟ್ರಿಪ್ಪಿಂದ ತುಂಬಿಲ್ಲ, ಫಸ್ಟ್ 3 ಟ್ರಿಪ್ ತುಂಬಿದ್ವಿ. ಇವಾಗ ತುಂಬ್ತಾ ಇಲ್ಲ ಅಷ್ಟೇ. ಇವಾಗ ಅಂದರೆ ಮೆಟೀರಿಯಲ್ ಇಲ್ಲ, ಕಮ್ಮಿ ಆಗಿದೆ ಆಲ್ರೆಡಿ ಲೋಡಿಂಗು, ಹಂಗಾಗಿ ಕೊಡ್ತಾ ಇಲ್ಲ, ಕಂಪ್ನರೇ ಕೊಡ್ತಾ ಇಲ್ಲ ಅಷ್ಟೇ. ಮತ್ತು ಆ ಕಡೆಯಿಂದ 2100 ರೂಪಾಯಿ ಟನ್ನು. ಈ ಮದ್ದೂರು ಮತ್ತು ಬೆಂಗಳೂರು ಸೈಡೆಲ್ಲ ಬಂದರೆ 2100 ರೂಪಾಯಿ ಟನ್ ಬರುತ್ತೆ ಬೂಸ. ನಾವು ಅದನ್ನೇ ಏನಕ್ಕಪ್ಪ ತುಂಬ್ತೀವಿ ಅಂದರೆ ನಮ್ಮ ಗಾಡಿ ಓಪನ್ ಇರುತ್ತೆ. ಬೂಸ ಆದರೆ ಕರೆಕ್ಟ್ ಹೈಟ್ ಲೆವೆಲ್ ಬರುತ್ತೆ, ಹೈಟೆಕ್ಗಿಂತ ಸ್ವಲ್ಪ ಜಾಸ್ತಿ ಬರುತ್ತಲ್ವ, ಹಂಗಾಗಿ ಲೆವೆಲ್ ಆಗುತ್ತೆ, ತರ್ಪಲ್ ಹಾಕೋಕ್ಕೂ ಕರೆಕ್ಟಾಗಿರುತ್ತೆ ಅಂತ. ಬೇರೆ ಎಲ್ಲ ಲೋಡ್ ಆಗುತ್ತೆ, ಇದು ಪೇಂಟ್ ಲೋಡ್ ಆಗುತ್ತೆ, ಮತ್ತು ಕೋಲ್ಗೇಟ್ ಪೇಸ್ಟ್ ಲೋಡ್ ಆಗುತ್ತೆ ಅಲ್ಲಿಂದ. ಇನ್ನೇನು ಲೋಡ್ ಆಗ್ತವೆ, ಅವು ಬೈಟಮಲ್ ಆದಾಗ ತರ್ಪಲ್ ಹಾಕೋಕ್ಕೆ ಕರೆಕ್ಟ್ ಆಗಲ್ಲ. ಹಂಗಾಗಿನೇ ನಾವು ಬರೀ ಬೂಸ ತುಂಬ್ಕೊಂಬರ್ತೀವಿ. ಮತ್ತು ಇನ್ನೊಂದೇನು ಅಂದರೆ ಈ ಬೂಸದಲ್ಲಿ ಬ್ಯಾಲೆನ್ಸ್ ಅಮೌಂಟ್ ಇಡಲ್ಲ. ಬಾಡಿಗೆ ಎಷ್ಟಿರುತ್ತೋ ಅಷ್ಟು 2 ಪೇ ಇರುತ್ತೆ. ಒಂದು 8,000 ಅಡ್ವಾನ್ಸ್ ಕೊಡ್ತಾರೆ, ಉಳಿದಿರೋದೆಲ್ಲ ನಾವು ಇಲ್ಲಿ ಬೆಂಗಳೂರಲ್ಲಿ ಇಸ್ಕೊಬೇಕು. ಅಂದರೆ ಎಲ್ಲ ಅನ್ಲೋಡ್ ಮಾಡ್ತೀವಿ ಅಲ್ಲಿ, ಬೆಂಗಳೂರು, ಮದ್ದೂರು. ಈ ಟ್ರಿಪ್ ತುಮಕೂರಲ್ಲಿ ಅಲ್ಲಿ ಅಂಗಡಿಯಲ್ಲಿ ಕೊಡ್ತಾರೆ. ಅದೇ ನೀವು ಬೇರೆ ಲೋಡ್ ತುಂಬ್ಕೊಂಬಂದ್ರಿ ಅಂದರೆ ಒಂದು 2,000 ರೂಪಾಯಿ ಪೆಂಡಿಂಗ್ ಇರುತ್ತೆ. ಅಂದರೆ ರಿಸೀವ್ಡ್ ಅಂತ ಇಟ್ಕೊತಾರೆ ಟ್ರಾನ್ಸ್ಪೋರ್ಟರು.
ಅದನ್ನು ಇಲ್ಲಿ ಖಾಲಿ ಮಾಡಿಬಿಟ್ಟು ಇಲ್ಲಿ ಸೀಲು ಸೈನ್ ಹಾಕ್ಸ್ಕೊಂಡು ಮತ್ತೆ ಅವ್ರಿಗೆ ಕೊರಿಯರ್ ಮಾಡಿದ್ರೆ ಅವ್ರಿಗೆ ಅದು ರೀಚ್ ಆದಮೇಲೆ ಒಂದು ವಾರ 15 ದಿನ ಬಿಟ್ಟು ನಿಮ್ಮ ಅಕೌಂಟ್ಗೆ 2,000 ರೂಪಾಯಿ ದುಡ್ಡು ಹಾಕ್ತಾರೆ. 2,000ದಲ್ಲಿ ಮತ್ತೆ ಲೋಡಿಂಗ್ ಅನ್ಲೋಡಿಂಗು ಅದು ಇದು ಅಂತ ಎಲ್ಲ ಕಟ್ ಮಾಡ್ಕೊಂಡು 1,500 ಹಾಕ್ತಾರೆ ಮ್ಯಾಕ್ಸಿಮಮ್ಮು. ಅದು ಎಲ್ಲ ಟ್ರಾನ್ಸ್ಪೋರ್ಟರು ಹಾಕ್ತಾರೆ ಅಂತ ಹೇಳೋಕ್ಕಾಗಲ್ಲ. ಕೆಲವು ನಿಯತ್ತಾಗಿರೋರು 90% ಕೊಡ್ತಾರೆ. ಒಬ್ಬೊಬ್ರು ಇರ್ತಾರೆ ರಿಸೀವ್ಡ್ ದುಡ್ಡಲ್ಲೇ ಜೀವನ ಮಾಡೋ ಆಫೀಸರು ಇದ್ದಾರೆ ಟ್ರಾನ್ಸ್ಪೋರ್ಟರು. ಅವರಂತೂ ನೀವು ಎಷ್ಟೇ ಬಡ್ಕೊಂಡ್ರು ರಿಸೀವ್ಡ್ ದುಡ್ಡು ಅವರೇ ಇಟ್ಕೊಂಡ್ಬಿಡ್ತಾರೆ, ಕೊಡಲ್ಲ. ಮೋಸ ಅದೊಂಥರ ಮೋಸನೇ. ಮೋಸ ಮಾಡೋರು ಇದ್ದಾರೆ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿ. ಬಟ್ ನಾವು ಲೋಡ್ ಮಾಡೋ ಟ್ರಾನ್ಸ್ಪೋರ್ಟ್ ಅಂತೂ ಗೋವಾದಲ್ಲಿ ಸಖತ್ ಒಳ್ಳೆಯವರು. ನಮ್ಮ ಕರ್ನಾಟಕ ಸೈಡವ್ರು, ಅವ್ರು ಲಿಂಗಸೂರು ಸೈಡವರು, ರಮಣ ರೋಡ್ ಲೈನ್ಸ್ ಅಂತ ಅವ್ರ ಹೆಸರು ನಾರಾಯಣ್ ಅಂತ. ಅವರಂತೂ ₹1 ಕೂಡ ಇವತ್ತಿನವರೆಗೂ ನಮಗೆ ಮೋಸ ಅನ್ನೋದು ಮಾಡಿಲ್ಲ. ಯಾವಾಗೇ ಫೋನ್ ಮಾಡಿ ಏನೋ ಪ್ರಾಬ್ಲಮ್ ಅಂದರೂ ನಮಗೆ ಸಾಲ್ವ್ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾವು ಯಾವಾಗ ಹೋದ್ರೂ ಅವ್ರ ಹತ್ರನೇ ಲೋಡ್ ಮಾಡ್ಕೊಂಬರೋದು, ಅವ್ರ ಆಫೀಸಿಂದನೇ. ಬೆಂಗಳೂರಲ್ಲಿ ಒಬ್ಬರು ಶಿವಕುಮಾರ್ ಅಣ್ಣ ಅಂತ ಇದ್ದಾರೆ, ಅವ್ರ ಹತ್ರನೇ ರೆಗ್ಯುಲರಾಗಿ ಲೋಡ್ ಮಾಡೋದು. ಮ್ಯಾಕ್ಸಿಮಮ್ ಅವ್ರದ್ದೇ ಇದು. ನಾವು 5 ಟ್ರಿಪ್ ಏನು ಗೋವಾ ಹೊಡೆದ್ವೋ 5 ಟ್ರಿಪ್ಪು ಅವ್ರದ್ದೇ ಲೋಡಿಂಗು. ಆ ಕಡೆಯಿಂದನೂ ರಮಣ ಟ್ರಾನ್ಸ್ಪೋರ್ಟ್ದೇ ಲೋಡಿಂಗು. 2 ಸೈಡು ಟ್ರಾನ್ಸ್ಪೋರ್ಟಿಂದನೇ ಹೋಗೋದು. ಬಟ್ ಕಂಪ್ನಿಯವ್ರು ಚೆನ್ನಾಗಿ ಪರಿಚಯ ಇರೋದ್ರಿಂದ ಡೈರೆಕ್ಟಾಗಿ ಹೋಗ್ಬೋದು. ಬಟ್ ನಾವು ಆ ಥರ ಮಾಡೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಟ್ರಾನ್ಸ್ಪೋರ್ಟರ್ ಹತ್ರ ನಾವು ಚೆನ್ನಾಗಿದ್ರೆ ಅವ್ರು ನಮ್ಗೆ ಮುಂದೆ ಇನ್ನೂ ಒಳ್ಳೊಳ್ಳೆ ಲೋಡ್ಗಳು ಕೊಡ್ಬೋದು, ಬಾಡಿಗೆ ಜಾಸ್ತಿ ಇರೋವು ಕೊಡ್ಬೋದು. ಇವರು 2 ಟ್ರಾನ್ಸ್ಪೋರ್ಟರು, ಆ ಕಡೆಯಿಂದ ನಾವು ಲೋಡ್ ಮಾಡೋರು, ಈ ಕಡೆಯಿಂದ ಲೋಡ್ ಮಾಡೋರು, 2 ಟ್ರಾನ್ಸ್ಪೋರ್ಟರು ಕ್ರಾಸಿಂಗ್ ಅಮೌಂಟ್ ಅಂತ ಹಿಡಿತಾರೆ ಒಬ್ಬೊಬ್ರು. ಈಗ ಕಂಪ್ನಿಯವ್ರ ಹತ್ರ 15,000 ಬಾಡಿಗೆ ಮಾತಾಡಿರ್ತಾರೆ, ನಮ್ಗೆ 12,000 ಹೇಳ್ತಾರೆ. ಒಬ್ಬೊಬ್ಬ ಟ್ರಾನ್ಸ್ಪೋರ್ಟರ್ ಆ ಥರನೂ ಮಾಡ್ತಾರೆ ಅವ್ರು ದುಡ್ಡು ಮಾಡ್ಕೊಳಕ್ಕೆ. ಬಟ್ ನಾವು ತುಂಬ ಟ್ರಾನ್ಸ್ಪೋರ್ಟಲ್ಲಿ ಇಬ್ಬರು, ಅಂದರೆ ಗೋವಾ ಟ್ರಾನ್ಸ್ಪೋರ್ಟ್ದು ಅಷ್ಟೇ, ಬೆಂಗಳೂರು ಟ್ರಾನ್ಸ್ಪೋರ್ಟು ಅಷ್ಟೇ, ಬಾಡಿಗೆ ಎಷ್ಟಿರುತ್ತೋ ಸೀದಾ ಹೇಳ್ಬಿಡ್ತಾರೆ. ಮತ್ತು ಕಂಪ್ನಿಯವ್ರ ಹತ್ರ ನೀವೇ ಮಾತಾಡ್ಕೊಳ್ರಿ ಅಂತ ನಂಬರು ಕೊಟ್ಬಿಡ್ತಾರೆ. ಸ್ವಲ್ಪ ಇವರಿಬ್ರು ನಮಗೆ ಚೆನ್ನಾಗಿ ನಮ್ಮ ಲೆಕ್ಕಾಚಾರಕ್ಕೆ ಒಳ್ಳೆಯರು ಅಂತ ನಂಬಿಕೆ ಇಟ್ಟು ಇಬ್ಬರ ಹತ್ರ ಅಷ್ಟೇ ನಾವು ಲೋಡ್ ಮಾಡೋದು. ಫೈನಲಾಗಿ ಎಷ್ಟು ದುಡ್ಡು ಉಳಿತತೆ ಅಂದರೆ ಗೋವಾ ಬೆಂಗಳೂರು ಓಡಿಸಿದ್ರೆ ನನ್ನ ಲೆಕ್ಕಕ್ಕೆ ಅಪ್ರಾಕ್ಸಿಮೇಟಾಗಿ ಆವ್ರೇಜಾಗಿ ಹೇಳ್ತೀನಿ ಅಂದರೆ ಒಂದು 18,000 ಟ್ರಿಪ್ಗೆ. 5 ಟ್ರಿಪ್ದು ಆವ್ರೇಜ್ ಹೇಳ್ತಾ ಇರೋದು. ಒಂದು ಟ್ರಿಪ್ 25,000 ಉಳಿಬೋದು, ಒಂದು ಟ್ರಿಪ್ ಬರೀ 15,000 ಉಳಿಬೋದು, 12,000 ಉಳಿಬೋದು. ಈ ಟ್ರಿಪ್ಪು ಬರೀ 12,000 ಉಳಿಯುತ್ತೆ ಅಷ್ಟೇ ನನ್ನ ಲೆಕ್ಕಕ್ಕೆ. ಆವ್ರೇಜ್ ಅಂದರೆ 5 ಟ್ರಿಪ್ದು ಸೇರಿ ಒಂದು 18,000 ಟ್ರಿಪ್ಪಿಗೆ ಉಳಿಬೋದು ಅಷ್ಟೇ. ಮತ್ತು ನಾನಿವಾಗ ಹೇಳ್ತಾ ಇರೋದು ಬಂದು ಓನರ್ ಕಮ್ ಡ್ರೈವರ್ ಓಡಿಸಿದ್ರೆ ಮಾತ್ರ. ನನ್ನ ಗಾಡಿ ನಂದೇ ಆಗಿರೋದ್ರಿಂದ ಓನರ್ ಕಮ್ ಡ್ರೈವರ್ ಓಡಿಸಿದ್ರೆ ಮಾತ್ರ ಇಷ್ಟು ಹೇಳ್ತಾ ಇರೋದು. ಇದರಲ್ಲಿನ ಡ್ರೈವರ್ ಸಂಬಳ, ಕ್ಲೀನರ್ ಸಂಬಳ ಎರಡೂ ತೆಗಿಬೇಕಾಗುತ್ತೆ. ಅಲ್ಲೇನು ಕಾಣ್ತಾ ಇತ್ತು ಸಿಟಿ ಪೂರ್ತಿ ಚಿತ್ರದುರ್ಗ ಡಿಸ್ಟಿಕ್ಕು. ಅಲ್ಲಿ ವೈಟ್ ಕಲರ್ ಒಂದು ಗುಡ್ಡ ಥರ ಕಾಣ್ತೈತಲ್ಲ, ಅದೇ ಕೋಟೆ ದುರ್ಗದ್ದು. ಯಾವಾಗ ನಾ ಅಲ್ಲಿ ಒಂದು ವ್ಲಾಗ್ ಮಾಡೋಣಂತೆ, ಯಾವಾಗ ನಾವು ಊರಲ್ಲಿದ್ದಾಗ ರೆಸ್ಟ್ ಟೈಮಲ್ಲಿ ಯಾವಾಗ ನಾವು ಒಂದ್ಸರಿ ಹೋಗಿ ಮಾಡೋಣಂತೆ. ಇದೆಲ್ಲ ಸಿಟಿ ಹೊರಗಿರೋದು, ಅಂದರೆ ರಿಂಗ್ ರೋಡು. ಇವಾಗ ಹೊಸ್ದಾಗಿ ಮಾಡಿರೋದು ಇದು. ಒಂದು 7 ಕಿಲೋಮೀಟ್ರ್ ಸಿಟಿ ಬಿಟ್ಟು ಹೊರಗಡೆನೇ ಮಾಡಿದ್ದಾರೆ ಇದು. ಏನಕ್ಕೆ ಮಾಡಿದ್ರಪ್ಪ ಅಂದರೆ ಹಳೆ ರಿಂಗ್ ರೋಡ್ ಇತ್ತು, ಅದು ಸಖತ್ತಾಗಿತ್ತು, ಅಲ್ಲೇನು ಪ್ರಾಬ್ಲಮ್ ಇರಲಿಲ್ಲ. ಇದೇನಕ್ಕೆ ಮಾಡಿದ್ರಪ್ಪ ಅಂದರೆ ನಮ್ಮ ದುರ್ಗದಿಂದ ಹುಬ್ಳಿವರೆಗೂ ಇಷ್ಟು ದಿನ 4 ಲೈನ್ ಇತ್ತು ಫಸ್ಟಿಗೆ, ಒಂದು 4-5 ವರ್ಷದ ಕೆಳಗೆ. ಅದನ್ನು 6 ಲೈನ್ಗೆ ಕನ್ವರ್ಟ್, ಅಂದರೆ 6 ಲೈನ್ ಮಾಡಿದ್ರು ಪೂರ್ತಿ. ಹಂಗಾಗಿ ಅಲ್ಲಿ ಸಿಟಿ ಒಳಗಡೆ ಬಂದರೆ ಬೈಪಾಸು ಸ್ವಲ್ಪ ಜಾಸ್ತಿ ಪ್ರಾಪರ್ಟಿ ಲಾಸ್ ಆಗುತ್ತೆ ಅಂತ ಸಿಟಿ ಹೊರಗಡೆಯಿಂದ ಬೈಪಾಸ್ ತೊಗೊಂಡು ಹೊಸದಾಗಿ ಈ ಥರ 6 ಲೈನ್ ಮಾಡಿದ್ರು ಹೊರಗಡೆ. ನೋಡಿ, ಅದು ದೊಡ್ಡದೊಂದು ಗುಡ್ಡ ಬರುತ್ತೆ ಅಲ್ಲ, ಅದು ಕೊರೆದ್ಬಿಟ್ಟು ಮಾಡಿರೋದು. ಇದು ಫುಲ್ಲು ಅಪ್ಪಲ್ಲಿದೆ ಇದು, ಅಂದರೆ ರೈಟ್ ಸೈಡಲ್ಲೆಲ್ಲ ಬೆಟ್ಟಗಳಿದ್ದಾವೆ. ಫುಲ್ಲು ಮೇಲ್ಗಡೆ ರೋಡ್ ಮಾಡಿರೋದು. ಕೆಳಗಡೆ ರೈಲ್ವೆ ಬ್ರಿಡ್ಜ್ ಹೋಗುತ್ತೆ, ಒಂದು ಚಳ್ಳಕೆರೆಗೆ ಹೋಗೋ ರೋಡ್ ಹೋಗುತ್ತೆ ಇಲ್ಲೇ ಕೆಳಗಡೆ. ಇವಂತೂ ಅಲ್ಟಿಮೇಟ್ ಆಗಿದೆ. ಇಲ್ಲಿಂದ ಬೆಂಗಳೂರು ಇನ್ನು 67 ಕಿಲೋಮೀಟ್ರ್ ಇದೆ. ಬಟ್ ನಾವು ಇಲ್ಲೇ ಅನ್ಲೋಡ್ ಮಾಡೋದು. ಅಲ್ಲಿಗೆ 135 ಕಿಲೋಮೀಟ್ರನ್ನ 2.5 ಅವರಲ್ಲಿ ಕರೆಕ್ಟಾಗಿ ಕಂಪ್ಲೀಟ್ ಮಾಡಿದ್ನಿ. ನಾನು ಅಲ್ಲಿ ಪೆಟ್ರೋಲ್ ಬಂಕಲ್ಲಿ ಗಾಡಿ ಎತ್ಕೊಂಡವನು ಇಲ್ಲಿವರೆಗೂ ಎಲ್ಲೂ ನಾನು ನಿಲ್ಲಿಸೇ ಇಲ್ಲ, ನಾನ್ ಸ್ಟಾಪಾಗಿ ಹೊಡೆದಿರೋದು. ಯಾಕಂದರೆ ಟೈಮ್ ಆಗಿಬಿಟ್ಟಿತ್ತು. ಪಾರ್ಟಿ 10 ಗಂಟೆಗೆ ಬರಪ್ಪ ಅಂತ ಹೇಳಿದ್ದೆ, ಆಲ್ರೆಡಿ 11 ಆಗೋಯ್ತು. 8ವರೆಗೆ ಬಿಟ್ಟವನು ಇಲ್ಲಿ 11 ಗಂಟೆಗೆ ಬಂದು ಇನ್ನೊಂದು 10 ನಿಮಿಷ ಇದೆ 11 ಗಂಟೆಗೆ. ಬನ್ನಿ ಫಸ್ಟ್ ಹೋಗಿ ಖಾಲಿ ಮಾಡ್ಸೋಣ ಗಾಡಿ, ಆಮೇಲೆ ನೋಡೋಣ ಇಲ್ಲಿಂದ ಏನು ಲೋಡ್ ಮಾಡಬೇಕು ಏನನ್ನ ಗೊತ್ತಾಗ್ತಾ ಇಲ್ಲ. ಇನ್ನು ಏನು ಪ್ಲ್ಯಾನ್ ಮಾಡಿಲ್ಲ, ನೋಡೋಣ. ಆದಷ್ಟು ಈ ಸರಿ ಗೋವಾ ಬಿಟ್ಟು ಬೇರೆ ಎಲ್ಗಾನ ಲೋಡ್ ಮಾಡೋಕೆ ಆದಷ್ಟು ಟ್ರೈ ಮಾಡ್ತೀನಿ. 90% ಮಾಡಲೇಬೇಕು. ಗೋವಾಗಂತೂ ಹೋಗೋಕ್ಕಾಗಲ್ಲ.
ನೋಡೋಣ ಅಂತೆ. ನೋಡಿ ಇನ್ನೇನು ಇದೆ, ಲೆಫ್ಟ್ ಸೈಡಲ್ಲಿ ಕಾಣೋದೆ APMC. ಇಲ್ಲೇ ಸರ್ವಿಸ್ ರೋಡಿಗೆ ತಗೊಬೇಕು ಇವಾಗ ಗಾಡಿನ. ಫೈನಲ್ ಆಗಿ ಅನ್ಲೋಡಿಂಗ್ ಪಾಯಿಂಟಿಗೆ ರೀಚ್ ಆದ್ವಿ. ಇಲ್ಲೇ ರೋಡ್ ಸೈಡಲ್ಲೇ ಇರೋದು ಇದು. ನಾನು ಎಲ್ಲ ಮಾರ್ಕೆಟ್ ಎಲ್ಲ ರೌಂಡ್ ಹಾಕೊಂಬಂದೆ. ನೋಡೋಣ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಇನ್ನೂ ಗೊತ್ತಿಲ್ಲ. 11 ಗಂಟೆಗೆ ರೀಚ್ ಮಾಡಿದ್ದೀವಿ. ಅವರು ಇನ್ನೂ ಇವಾಗ ಬಂದು ಬಾಗಿಲು ತೆಗ್ದವ್ರು, ಸುಮ್ಮನೆ 10 ಗಂಟೆ ಅಂತ ಹೇಳಿದ್ದಾರೆ ನಮಗಷ್ಟೇ. ನೋಡಿ ಇನ್ನೂ ಇವಾಗ ಪೂಜೆ ಮಾಡ್ತಾ ಇದ್ದಾರೆ ಓನರು. ಇವಾಗ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಏನಾಗೈತೆ ಅಂದರೆ ಒಂದು 15 ಚೀಲ ನೆಂದ್ಬಿಟ್ಟಿದ್ದಾವೆ ಹಿಂದೆಗಡೆ. ಬಾಡಿಗೆ ಮೋಸ್ಟ್ಲಿ ಕಟ್ ಮಾಡ್ಬೋದು. ಮುಂದೆ ಏನಾಗಿಲ್ಲ, ಹಿಂದೆಗಡೆ ಫುಲ್ ನೆಂದಿದ್ದಾವೆ. ಮೋಸ್ಟ್ಲಿ ಬಾಡಿಗೆ ಕಟ್ ಮಾಡ್ಬೋದು. ನೋಡೋಣಂತೆ ಏನಾಗುತ್ತೆ ಅನ್ನೋದು ಆಮೇಲೆ ಅಪ್ಡೇಟ್ ಕೊಡ್ತೀನಿ ನಿಮಗೆ. ಇವತ್ತಿನ ಸೀನ್ ಏನಾಯ್ತಪ್ಪ ಅಂದರೆ ಟೋಟಲ್ ಆಗಿ 18 ಚೀಲ ಬೂಸ ನೆಂದೋಗೈತೆ. ಅದು ಹೆಂಗೆ ನೆನೀತು ಏನು ಕತೆ ಅನ್ನೋ ನನಗೆ ಕೂಡ ಗೊತ್ತಾಗ್ತಾ ಇಲ್ಲ. ಹಿಂದೆಗಡೆ ಫುಲ್ ಹಿಂದೆ ಡೋರ್ ಸೈಡಲ್ಲಿ ನೆಂದಿರೋದು. ಮೋಸ್ಟ್ಲಿ ತಾಟ್ಪಾಲು ಉಲ್ಟಾ ಹಾಕಿದ್ವಿ. ಅಂದರೆ ಒಂದು ಬಟ್ಟೆದು ರೆಗ್ಯುಲರಾಗಿ ಒಳಗೆ ಹಾಕ್ತಾಯಿದ್ವಿ, ರೆಗ್ಜಿನೂ ಮೇಲೆ ಹಾಕ್ತಾಯಿದ್ವಿ. ಇವತ್ತು ಉಲ್ಟಾ ಹಾಕಿದ್ವಿ. ಉಲ್ಟಾ ಹಾಕಿದ್ದಕ್ಕೂ ರೀಸನ್ ಇತ್ತು, ಯಾಕಂದ್ರೆ ಈ ಕಡೆಯಿಂದ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಮಳೆ ಇತ್ತು. ಹಂಗಾಗಿ ಇದು ಬಟ್ಟೆದೇನು ತಾಟ್ಪಾಲ ಇತ್ತು ಫುಲ್ಲು ನೆಂದೋಗಿತ್ತು, ಅದು ಹಾಕಕ್ಕೆ ಬರ್ತಾ ಇರಲಿಲ್ಲ. ಹಂಗಾಗಿ ಮೇಲೆ ಟೆಂಪ್ರವರಿಗೆ ಹಾಕೊಂಬಂದಿದ್ದು. ಬಟ್ ಅದು ಹೆಂಗಾಯ್ತು ಏನಾಯ್ತು ಅನ್ನೋದು ಗೊತ್ತಿಲ್ಲ. ಒಟ್ಟು 18 ಚೀಲ ನೆಂದಿದ್ದು. ಬಟ್ ಇನ್ನೂ ಬಾಡಿಗೆ ಕೊಡ್ತಾ ಇಲ್ಲ ಅವರು. ಅಂದರೆ ಒಬ್ಬ ಲೇಡೀಸ್ ಇದ್ದಾರೆ ಅವರು, ಹಂಗಾಗಿ ಸೈಡ್ಗೆ ಹಾಕ್ಸಿದ್ದಾರೆ ಚೀಲ ಎಲ್ಲ. ಅವ್ರ ಓನರ್ ಅಂದರೆ ಅವ್ರ ಯಜಮಾನ್ರೇನೋ ಬರಬೇಕಂತೆ, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು. ನೋಡೋಣ. ಮೋಸ್ಟ್ಲಿ ಅದ್ರಕ್ಕೇನು ಪ್ರಾಬ್ಲಮ್ ಏನಿಲ್ಲ. ಮೋಸ್ಟ್ಲಿ ಕಟ್ ಮಾಡಿದ್ರೆ 1,000-2,000 ರೂಪಾಯಿ ಒಳಗೆ ಕಟ್ ಮಾಡ್ಕೊಂಡು ಕಳಿಸ್ಬೋದು. ಯಾಕಂದರೆ ಟೋಟಲ್ ಲಾಸ್ ಏನಾಗಿಲ್ಲ. ಅದು 18 ಚೀಲದಲ್ಲಿ ಕುಟ್ಟಾಕಿದ್ರು ಎಲ್ಲ ವೇಸ್ಟ್ ತೆಗೆದ್ರೂ, ನೆಂದಿರೋ ತೆಗೆದ್ರೇನು ಒಂದು ಮ್ಯಾಕ್ಸಿಮಮ್ 1 ಚೀಲ ಹೊರಡ್ಬೋದು ಅಷ್ಟೇ ಹೊರಗಡೆ. ಒಂದು ಅಂದರೆ 30 kg ಚೀಲದಲ್ಲಿ ಪೂರ್ತಿ ನೆಂದಿರಲ್ಲ, ಒಂದು ಅರ್ಧ kg 1 kg ಅಷ್ಟು ಮಾತ್ರ ನೆಂದಿರುತ್ತೆ. ಅದನ್ನು ತೆಗೆದ್ಬಿಟ್ಟು ಮಿಕ್ಕಿದಿಂದ 29 kgನೂ ಯೂಸ್ ಮಾಡ್ಕೊಬೋದು. ಅದಕ್ಕೆಲ್ಲ ಅದನ್ನು ಯೂಸ್ ಮಾಡ್ಕೊಬೇಕು ಅಂಗಡಿಯವರು. ಬೇಕಾದರೆ ಅದೇನು ಚಾರ್ಜಸ್ ಆಯಿತೋ ಕೊಡ್ಬೋದು ನಾವು. ಬಟ್ ಅದು ಏನು ಮಾಡ್ತಾರೆ ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ಲಾಸ್ಟ್ ಟೈಮು ಸ್ವಲ್ಪ ಲೈಟಾಗಿ ನೆಂದಿರೋಕ್ಕೆಲ್ಲ ಯಾವತ್ತೂ ದುಡ್ಡು ಕಟ್ ಮಾಡಿಲ್ಲ ನನ್ನ ಲೈಫಲ್ಲಿ. 4 ವರ್ಷದಲ್ಲಿ ನನ್ನ ಡ್ರೈವಿಂಗ್ ಡಿಪಾರ್ಟ್ಮೆಂಟಲ್ಲಿ ಯಾವತ್ತೂ ₹1 ಕಟ್ ಮಾಡಿಸ್ಕೊಂಡಿಲ್ಲ ನೆನೆಸ್ಕೊಂಡೋಗಿ. ಬಟ್ ಇವತ್ತು ಆ ಥರ ಆಗ್ತಾ ಐತೆ. ಮೋಸ್ಟ್ಲಿ ಕಟ್ ಮಾಡ್ಬೋದು. ಎಷ್ಟು ಕಟ್ ಮಾಡ್ತಾರೆ ಅನ್ನೋದು ಇನ್ನೂ ಗ್ಯಾರಂಟಿ ಇಲ್ಲ. ನೋಡೋಣ, ಅವ್ರು ಬಂದಮೇಲೆ ಗೊತ್ತಾಗುತ್ತೆ ಎಷ್ಟು ಕಟ್ ಮಾಡ್ತಾರೆ ಏನು ಕತೆ ಅಂತ. ಅವ್ರಿಗೆ ವೆಯ್ಟಿಂಗ್ 1 ಅವರಿಂದ ವೆಯ್ಟ್ ಮಾಡ್ತಾಯಿದ್ದೀವಿ. ಇನ್ನೂ ಬಂದಿಲ್ಲ. 5 ಗಂಟೆಗೆ ಗಾಡಿ ಖಾಲಿ ಆಗಿದ್ದು. ಟೈಮ್ ಒಂದು 6 ಗಂಟೆ ಆಗೈತೆ, ಇನ್ನೂ ಬಂದಿಲ್ಲ. ನೋಡೋಣ, ಅವ್ರಿಗೆ ಆಮೇಲೆ ಹೇಳ್ತೀನಿ ಅಂತ. ದುಡ್ಡು ಕಟ್ ಮಾಡೋದ್ರ ಡಿಪೆಂಡ್ ಮೇಲೆ ಹೇಳ್ತೀನಿ, ಆಮೇಲೆ ಮುಂದಕ್ಕೆ ಮಾತಾಡ್ತೀನಿ. ನೋಡೋಣ, ವೆಯ್ಟ್ ಮಾಡೋಣ ಯಾವಾಗ ಬರ್ತಾರೋ.